ಬೆಳಗಾವಿಯ ಕಾಕತೀಯ ನಾಡೊಳಗ ರಾಣಿ ಚೆನ್ನಮ್ಮ ಎನ್ನುವ ಬೆಳ್ಳಿ ಚುಕ್ಕೆಯೊಂದು ಮಿನುಗಿತ್ತು. ಬೆಳಗಾವಿಯ ಕಾಕತೀಯ ನಾಡೊಳಗ ರಾಣಿ ಚೆನ್ನಮ್ಮ ಎನ್ನುವ ಬೆಳ್ಳಿ ಚುಕ್ಕೆಯೊಂದು ಮಿನುಗಿತ್ತು. ಕಿತ್ತೂರ ತುಂಬ ಅದರ ಬೆಳಕಿತ್ತು. ರಾಣಿಯ ಕೋಟೆ ನಾಡಿಗೆ ನಡುಗಂಬವಾಗಿತ್ತು. ಆ ನಡುಗಂಬದ ಕೆಳಗ ನಾಡ ಮಂದಿಯ ಬದುಕಿತ್ತು. ಕಿತ್ತೂರು ಶಾಂತವಾಗಿಯೇ ಇತ್ತು, ಸಮಾಧಾನ ಅವರ ಮಂತ್ರವಾಗಿತ್ತು. ತ್ಯಾಕರೆ ಪಡೆ ಕಾಲು ಕೆದರಿ ಕಾಳಗಕ್ಕಿಳಿದಿತ್ತು. ನಾಡಿನ ಹಸಿವಿನ ಹಾಲು ಕಿತ್ತೂರ ಮಣ್ಣಿನ ಪಾಲು ಬೇಕೆಂದಿತ್ತು. ಕಿತ್ತೂರು ಕಲಿಗಳ ಸಿಟ್ಟು ರಟ್ಟೆ ತುಂಬಿತ್ತು. ಮಣ್ಣು ಅದರಿತು, ಭೂಮಿ ನಡಿಗಿತ್ತು, ಮಣ್ಣು ಅದರಿತು. ಮದ್ದು ಗುಂಡು ಪಿರಂಗಿಗಳ ನಡುವೆ ರಾಣಿಯ ರಥ ಸಾಗಿತ್ತು. ಬೈಲಹೊಂಗಲದ ನೆಲ ಇನ್ನೂ ಕಾಲಿನ ಇತ್ತು. ವೀರ ವನಿತೆ ಹೊಡೆತಕ್ಕೆ ಕಂಪನಿ ಸರ್ಕಾರ ನಡಗಿತ್ತು. ತ್ಯಾಕರೆ ರುಂಡ ಗೂಟ ಕಿತ್ಕೊಂಡು ಓಡಾಡ್ತಿತ್ತು. ಕಿತ್ತೂರು ರಾಣಿ ಚೆನ್ನಮ್ಮ ಗೆದ್ದ ಯುದ್ಧ ನಾಡ ಉತ್ಸವವಾಯಿತು. ಗಂಡು ಗುಂಡಿಗೆ ಕಲಿಗಳ ಇರುವ ಬೆಳಗಾವಿ ನಾಡನ್ನು ಬೆಳಗಿತ್ತು. ನಾಡು ಬೆಳಕಾಗಿತ್ತು, ಕನ್ನಡ ನಾಡು ಬೆಳಕಾಗಿತ್ತು.